ನಮಸ್ತೆ ಅಹೋರಾತ್ರ ನಾನು ರಮೇಶ್ ಅಂತ ಮಂಗಳೂರಿಂದ ರಮೇಶ್ ಕೊಡಂಗೆ ನಾನು ನಿಮ್ಮ ಸಾಹಿತ್ಯದ ಒಂದು ಹಾಡನ್ನು ಹಾಡಲು ಪ್ರಯತ್ನ ಮಾಡ್ತಾ ಇದ್ದೇನೆ ಸಹಸ್ರಾರದ ಬಿಂದು ಜಠರಾಗ್ನಿಯಲ್ಲಿ ಬೆಂದು ಪ್ರಜ್ವಲಿಸಿದಂದು ಈ ದೇಹ ದೀಪ ನಂದೆಲ್ಲ ನಿಂತೆಂದು ನಿಂದೆಗಳಲ್ಲಿ ಬೆಂದು ನಿಂದಕರ ಸ್ತುತಿಸಿದಂದು ಬದುಕು ನಂದ ದೀಪ ಬದುಕು ನಂದ ದೀಪ ಮಳೆಯಲ್ಲಿ ಬೆಂದು ಚಳಿಯಲ್ಲಿ ಮಿಂದು ಬೇಸಿಗೆಯಲ್ಲಿ ನಡುಗಿದಂದು ಈ ಗಡಿಗೆ ದೀಪ ಕುಂತಲ್ಲೇ ನಡೆದಂದು ನಡೆಯುತ್ತ ನಿದ್ರಿಸಿದಂದು ನಿದ್ದೆಯಲ್ಲೇ ಕುಂತಂದು ಜ್ವಲಿಸುವುದು ದೀಪ ಜ್ವಲಿಸುವುದು ದೀಪ ಜ್ವಲಿಸುವುದು ದೀಪ ಇತರರ ಗೆಲ್ಲಿಸಿದಂದು ತಾನು ಸೋತಂದು ಇತರರ ಗೆಲ್ಲಿಸಿದಂದು ತಾನು ಸೋತಂದು ನೋವಲ್ಲೇ ನಕ್ಕಂದು ಬೆಳಗುವುದು ದೀಪ ಜೀವಿಗಳೆಲ್ಲ ಒಂದೆಂದು ಭೇದ ಭಾವವೇ ಇಲ್ಲೆಂದು ಕರುಣೆಗೆ ಕರುಳೆ ಕರಗಿದಂದು ಸ್ವಾಧಿಷ್ಠಾನವೇ ದೀಪ ಸ್ವಾಧಿಷ್ಠಾನವೇ ದೀಪ ಸ್ವಾಧಿಷ್ಠಾನವೇ ದೀಪ ನನ್ನನ ಕೊಂದಂದು ಕೊಂದದ್ದು ತಿಂದಂದು ನನ್ನನ ಕೊಂದಂದು ಕೊಂದದ್ದು ತಿಂದಂದು ಅವನ ಮಿಂದಂದು ಅವನಲ್ಲಿ ಮಿಂದಂದು ಜೀವಾತ್ಮ ದೀಪ ಜೀವಾತ್ಮ ದೀಪ ಜೀವಾತ್ಮ ದೀಪ ನಮಸ್ತೆ ಅಹೋರಾತ್ರ ಹೇ ಯಾರು ನೀನು ಮನುಷ್ಯನ ಏನ್ ನೀನು ಅಷ್ಟು ಕಷ್ಟದ ಹಾಡನ್ನ ಅಷ್ಟು ಸುಲಭವಾಗಿ ಹಾಡ್ಬಿಟ್ಟಿದ್ಯಲ್ಲಪ್ಪ ಆ ನಿನ್ನದೇ ಶೈಲಿ ಇದು ನಿನ್ನದೇ ರೀತಿಯ ರಾಗ ಸಂಯೋಜನೆ ಬೇರೆ ಸೇರಿಸಿದ್ಯಾ ಕೊನೆಯಲ್ಲಿ ಆಲಾಪನೆ ತುಂಬಾ ಇಷ್ಟ ಆಯ್ತು ನೀನು ಅನುಮತಿ ಕೊಟ್ರೆ ಫೇಸ್ಬುಕ್ಕಲ್ಲಿ ಹಂಚ್ಕೋತೀನೋ ಮನ್ಸಂಗೆ ಹಿಡಿದಿಟ್ಬಿಡ್ತು ಕೊನೆ ಕ್ಷಣದವರೆಗೂ ಕೇಳೋ ಹಂಗೆ ಮಾಡಿಬಿಡ್ತು ಬೇಸರನೇ ಮೂಡಿಸಲ್ಲಪ್ಪಿ ತುಂಬ ಇಷ್ಟಪಡ್ತಾರೋ ಜನ ಎಂತಹ ಮನಸ್ಸೋ ನಿಂದು ಎಂಥ ಹಾಡು ಸೆಲೆಕ್ಟ್ ಮಾಡಿದೀಯೋ ನೀನು ಏ ಈ ಹಾಡನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಹೈ ಲೆವೆಲ್ ಸ್ಪಿರಿಚುವಾಲಿಟಿನೋ ಇದು ತುಂಬ ಕಷ್ಟ ಇದೆ ಯಾವನ ಇವನು ಹುಚ್ಚ ಮಳೆಯಲ್ಲಿ ಮಿಂದಂದು ಚಳಿಯಲ್ಲಿ ಬೆಂದಂದು ಬೇಸಿಗೆಯಲ್ಲಿ ನಡುಗಿದಂದು ಏನಾಯ್ದ ಕುಂತಲ್ಲಿ ನಿದ್ರಿಸಿದಂದು ಆ ನಿದ್ದೆಯಲ್ಲಿ ನಡೆದಂದು ಅಂತ ಏನೋ ವಿಚಿತ್ರವಾಗಿರೋ ಸಾಲುಗಳು ತಲೆ ಕೆಟ್ಟೋಗುತ್ತೆ ಅಂತ ಬಿಟ್ಬಿಡ್ತಾರೆ ಜನ ಅವನು ಬರೆದವನಿಗೂ ಬುದ್ಧಿ ಇಲ್ಲ ಆಡದವನಿಗೆ ತಲೆ ಇಲ್ಲ ಅಂತ ಆದರೆ ನೀನು ಇದನ್ನು ಅರ್ಥ ಮಾಡ್ಕೊಳ್ಳದೆ ಹಾಡೋಕ್ಕೆ ಸಾಧ್ಯವೇ ಇಲ್ಲ ಎಷ್ಟು ಪ್ರೀತಿಯಿಂದ ಹಾಡಿದೀಯ ನೀನು ನನ್ನನ್ನು ಕೊಂದಂದಂತೆ ಕೊಂದದ್ದು ತಿಂದಂದಂತೆ ಈ ಏನು ಅರ್ಥವಿಲ್ಲದ ಸಾಲುಗಳು ಜಗವನ್ನೆಲ್ಲ ಗೆಲ್ಲಿಸಿದಂದು ಇತರರ ಗೆಲ್ಲಿಸಿದಂದು ತಾನು ಸೋತಂದು ಇಂತಹ ಮೀನಿಂಗ್ಲೆಸ್ ಸಾಲುಗಳು ಯಾವನಿಗೆ ಬೇಕು ಯಾರು ಇಷ್ಟಪಡ್ತಾರೆ ತಾನು ಸೋತು ಇನ್ನೊಬ್ಬರನ್ನ ಗೆಲ್ಲಿಸೋದು ನೀನು ಅದನ್ನು ಅರ್ಥ ಮಾಡಿಕೊಂಡು ಎಷ್ಟು ಖುಷಿ ಆಗ್ತಿದೆ ಗೊತ್ತೇನೋ ನಿನಗೆ ನಿಜವಾಗ್ಲು ನೀನು ತುಂಬ ಇಷ್ಟ ಆಯಿತು ಬಂಗಾರು ನೀನು ಅನುಮತಿ ಕೂಡ ಹಾಕ್ಬಿಡ್ತೀನಿ ಫೇಸ್ಬುಕ್ಗೆ